ಅವರಿಬ್ರು ಪ್ರೇಮಿಗಳು. ಆ ಪ್ರೇಮಿಗಳ ಮಧ್ಯೆ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದ. ಸ್ನೇಹಿತನ ಪ್ರೇಯಸಿ ಅನ್ನೋದನ್ನ ನೋಡದೆ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದ. ಅವನಿಗೆ ಪಾಠ ಕಲಿಸ್ಬೇಕು ಅಂತ ಪ್ಲಾನ್ ಮಾಡಿದಂತಹ ಪ್ರಿಯಕರ ಕೊಲೆ ಯತ್ನದ ಆರೋಪದಲ್ಲಿ ಈಗ ಪೊಲೀಸರ ಅತಿಥಿಯಾಗಿ ಜೈಲ್ ಸೇರ್ಕೊಂಡಿದ್ದಾನೆ. ಅಷ್ಟಕ್ಕೂ ಇದೆಲ್ಲ ಹೇಗಾಯ್ತು ನೋಡ್ಕೊಂಬನ್ನಿ. ಪ್ರೇಮಿಗಳ ಮಧ್ಯೆ ಮೂರನೇ ವ್ಯಕ್ತಿ ಎಂಟ್ರಿ. ಪ್ರೇಯಸಿಗೆ ಕಿರಿಕಿರಿ ಮಾಡ್ತಿದ್ದವನಿಗೆ ಮಚ್ಚನೇಟು. ಅವತ್ತು December 19, ನಾಯಂಡಳ್ಳಿ ಏರಿಯಾದಲ್ಲಿ ನಿರ್ಜನ ಪ್ರದೇಶದಲ್ಲಿ ಯುವಕನೊಬ್ಬನ ಮೇಲೆ ಕೆಲ ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿದರು. ಮಚ್ಚಿನಲ್ಲಿ ತಲೆಯ ಮೇಲೆ ಹಲ್ಲೆ ಮಾಡಿದ್ದ ಆರೋಪಿಗಳು ಚಾಕುವಿನಿಂದ ಸಿಕ್ಕ ಸಿಕ್ಕ ಕಡೆ ಇರಿದು ಎಸ್ಕೇಪ್ ಆಗಿದ್ರು. ಚಾಕು ಇರಿತಕ್ಕೆ ಒಳಗಾದ ಯುವಕ ಕಾರ್ತಿಕ್ ಎಂಬಾತ ರಕ್ತದ ಮಡುವಿನಲ್ಲೇ ಬೈಕ್ ರೈಡ್ ಮಾಡಿಕೊಂಡು ಸಮೀಪದ ಆಸ್ಪತ್ರೆಗೆ ದಾಖಲಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದ. ಇತ್ತ ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಚಂದ್ರ ಲೇಔಟ್ ಪೊಲೀಸರು ಕಾರ್ತಿಕ್ ಹೇಳಿಕೆ ಪಡೆದಾಗ ಅಟ್ಯಾಕ್ ಹಿಂದಿನ ರಹಸ್ಯ ಬಯಲಾಗಿದೆ. ಆ ಬಳಿಕ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಕಾರ್ತಿಕ್ ಮೇಲೆ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿದ್ದ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಅವರೇ ಈ ಧನುಷ್ ಹಾಗೂ ಶಾಬುದ್ದೀನ್. ಧನುಷ್ ಹಾಗೂ ಹಲ್ಲೆಗೊಳಗಾದ ಕಾರ್ತಿಕ್ ಒಂದೇ ಏರಿಯಾದವರು, ತುಂಬಾನೇ ಪರಿಚಯಸ್ಥರಾಗಿದ್ದವರು. ಇತ್ತೀಚೆಗೆ ಧನುಷ್ ಪ್ರೀತಿ ಮಾಡ್ತಿದ್ದ ಯುವತಿಯ ನಂಬರ್ ಕಲೆಕ್ಟ್ ಮಾಡಿಕೊಂಡು ಆಕೆಗೆ ಫೋನ್ ಮಾಡಿ ಟಾರ್ಚರ್ ಕೊಡೋ ಕೆಲಸ ಮಾಡ್ತಾ ಇದ್ದನು. ಈ ವಿಚಾರ ಧನುಷ್ಗೆ ತನ್ನ ಪ್ರೇಯಸಿ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಅವನಿಗೆ ಒಂದು ಗತಿ ಕಾಣಿಸು ಎಂದಿದ್ದಾಳೆ. ಯಾವಾಗ ಪ್ರೇಯಸಿ ತನಗಾಗ್ತಿರೋ ಕಿರುಕುಳದ ಬಗ್ಗೆ ಹೇಳಿದ್ಲು, ಧನುಷ್ ಸ್ನೇಹಿತನೊಂದಿಗೆ ಸೇರಿ ಕಾರ್ತಿಕ್ಗೆ ಬುದ್ಧಿ ಕಲಿಸೋದಕ್ಕೆ ಪ್ಲಾನ್ ಮಾಡಿದ್ದ. ಅದರಂತೆ December 19 ಕಾರ್ತಿಕ್ನನ್ನ ಮನೆಯಿಂದ ಸ್ವಲ್ಪ ದೂರ ಮಾತನಾಡುವ ನೆಪದಲ್ಲಿ ಕರೆಸಿಕೊಂಡ ಧನುಷ್ ಹಾಗೂ ಶಾಬುದ್ದೀನ್ ಆತನ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಒಂದೇ ತಾರೀಕಂದು ನಮ್ಮ ಚಂದ್ರನಗರ ಪೊಲೀಸ್ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆಯುತ್ತದೆ. ಒಬ್ಬ ಕಾರ್ತಿಕ್ ಅಂತ ಒಬ್ಬ ವ್ಯಕ್ತಿ, ಧನುಷ್ ಅಂತ ಒಬ್ಬ ವ್ಯಕ್ತಿ ಒಂದೇ ಹುಡುಗಿನ ಪ್ರೀತಿಸ್ತಾ ಇರ್ತಾರೆ. ಸೊ ಈ ವಿಚಾರದಲ್ಲಿ ಧನುಷ್ ಅನ್ನ ಅವನು ಧನುಷ್ ಮತ್ತು ಆತನ ಸ್ನೇಹಿತ ಶಹಾಬುದ್ದೀನ್ ಅಂತ ಇಬ್ರು ಬಂದು ಕಾರ್ತಿಕ್ ಮನೆ ಹತ್ರ ಬಂದು ಆತನನ್ನ ಹೊರಗಡೆ ಕರೆದು ಒಂದು ಚಾಕು ತಗೊಂಡು ಆತನಿಗೆ ಚುಚ್ಚುತ್ತಾರೆ. ಸೊ ಆತ ತದನಂತರ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾನೆ. ಈಗ ಇದು ಅವ್ರು ಔಟ್ ಆಫ್ ಡೇಂಜರ್ ಇದ್ದಾರೆ. ಸೊ ಒಂದು ಹುಡುಗಿ ವಿಚಾರದಲ್ಲಿ ಈ ಗಲಾಟೆ ನಡೆಯೋದು ನಮಗೆ ಕಂಡುಬಂದಿದೆ. ಸೊ ಈ ವಿಚಾರದಲ್ಲಿ ಯಾರು ಇದನ್ನ ಕೃತ್ಯವನ್ನು ವಹಿಸಿದ್ದಾರೆ ಅವರು ದಸ್ತಗಿರಿ ಮಾಡಿದ್ದೀವಿ. ದಸ್ತಗಿರಿ ಮಾಡಿ ಮುಂದಿನ ತನಿಖೆಯನ್ನು ನಾವು ಇನ್ನು ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದ ಚಂದ್ರ ಲೇಔಟ್ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ನಾಗೇಶ್ ಜೊತೆ ಮುರಳೀಧರ್, ಕ್ರೈಂ ಬ್ಯೂರೋ, ಪಬ್ಲಿಕ್ ಟಿವಿ.